शर्मिता शेट्टी राजधानी देहली महत्व राजकीय बेलवणिगे आगता है राज्य बेलवणिगे संतोष भेटी जगदीश शेट्टर संतोष भेटी रमेश जारकिहोळी इन एरमूर दिन संपुट विस्तरणेनो पुनरचनेनो सो आ कन्फ्यूशन अंत बट ऐने एरमूर दिन आगते अंत चर्चे आगता है अद्क पूरक अवते देहली लाभि मेले लाभियान कड़े सचिवाकांक्षी इन कड़े परवा प्रभावी नायक देहली कूतको सीक्रेट आगे नायक भेटी लाभि नडस्ता देहली अरविंद बेल्दारे एमएलसी नारायण स्वामी बीएल संतोष भेटी नारायण स्वामी कूड़ा भेटी इन केवे क्षण आर अशोक लक्ष्मण सवदी कूड़ा भेटी आगुंत साध्यते हैं बेगे राज्य बीजेपी उस्तुवारी अरुण सिंग भेटी सवदी आर अशोक निन्न सवदी मत अशोक देहली तुम ओडाट माता अंदर हाईकमांड नायक भेटी जो जोतल हाईकमांड नायक भेटी मातुकत नडस्ता इवर जो शिवनगौड़ नायक सिटी रवि कचेरी पूजे नेपदली जगदीश शेट्टर कूड़ा देहलियल बीजेपी राष्ट्रीय कचेर संतोष जो चर्चा बीएल संतोष साकु नायक हम भेटी चर्चे मरता दिल्ली वे सचिवाकांक्षी परवा बेरे बेरे नायक लाभी माता कल वारे नन के फोन पर्स रिक्वेस्ट विशेष सदर्भ नहीं बरबू सीनियर लीडर अंतर अद्क ना आवे इला बर्ती डेफिनेटली बर्ती मत कल एर तिंग ना दिल्ली बंद यूनियन मिनिस्टर भेटे पी एस गोयल के मत के मिनिस्टर नम संबंध इलाके संबंधे अल सल आ हिन्दे नानू अदू आते मत निू बर्ते आ हिन्दे इन बीएल संतोष भेटी बढ़िया रमेश जारकिहोळी के संतोष हद्द सल भेटी सचिव संपुटद बिक्कट्टु याके बगेहरिदिल्ल आ बग्गे ननिक माहिति इल्ल अंत रमेश जारकिहोळी इवरु ओप्पिकोंडिद्दारे बीएल संतोष नानु मीट माडिदिनि इल्ली तनक हद्द हद्द सल मीट माडिदिनि आदरे ईग सचिव संपुटद बिक्कट्टेनिदे अदेनु विस्तरणे माडबेकु अथवा पुनर्रचने माडबेकु अथवा याके डिले आग्ता इदे हाईकमांड याके ग्रीन सिग्नल कोड्ता इल्ल यहा आधार मेले वस्तरणे अथवा पुनर्रचने यार कई बिड़ो सेरसकोलो सो यचार या डे आता है गोति पदे पदे गमन तरह सरी हमल अंत रमेश जारकिहोळी देहली प्रतिक्रिया को बट और सरकार रचने के यारे त्यागारे और मंत्री स्थान को नायक बड़ी कूड़ा योगेश्वर बैठे चर्चे मीनि महेश कुमटली मुद्दे दिन नोड़ो अंत केबंद है विश्वनाथ के मंत्री स्थान को पक्ष चर्चे आगे अत रमेश जारकिहोळी संतोष विशेष अल नानूटी रवि आफीस निन्े बंदे बंदा प्रति सल दिल्ली बंदा संतोष जोशी भेट हो अभ्यास अस्टे भेट इन विशेषतेन अब नानू अद अदरल नानू नि कहते आगे अब याक गल हाईकमांड मुख्यमंत्री शीघ्र बंद तीर्मान तकतार नोड़ी ना भेट बहुश हद्नाक हद्द सल बंद मे फस्ट टाइम वैरल टी वियल नान प्रति सल हम हद्द सल भेटे अद्क लास्ट टाइम हेगे लीक नं ग मैं नम संतोष संघटना कार्यदर्शी की मदद कर्नाटकद्वर बंद भेट प्रति सल बंद अस्टे विशेषतेन नोड़ी नमद इवर पर्टिक्युल हेल्क साधारेन अद्लू नम बूर है ना सरकार रचने आगे यारे त्यागार यार मतको अद्ने मुख्यमंत्री हिड़स्तार ना पूर्ण प्रमुख भरोसा पदे पदे सर अब ना संतोष जोशी आव सुरेश अंगड़ा मुख्यमंत्री एल नायक बैंक योगेश्वर को अद्र बे चर्चे आगे और नोड़ो ईन इलाो महेश कुमट यह सदर्भ में मुद्दे दिन नोड़ो यह मुद्दे नोड़ो यह सद योगेश्वर संतोष अद सतोष मतम अब आशा भवन नोड़ो विश्वनाथ नोड़ो देहली राज्य राजण बेवणी आगता है मत इनफार्मेशन को नवदेहल ने संपर्क जॉन आगे नम रिपोर्टर धरणेश धरणेश साकु लाभिया सचिवाकांक्षी अली देहली बीड़बिटे ठिकाणी कूत इन कड़े परवा प्रभावी नायक साकु जनर भेटी बैट बीसता बीएल संतोष मीट मेलस आगते हर साकु जन हाँ सो फार यारे मीट मे यहाँ लाभ नड़ीता है
ಶರ್ಮಿತಾ, ರಾಜ್ಯದಲ್ಲಿ ಸಚಿವ ಸಂಪುಟದ ವಿಸ್ತರಣೆ ಅಥವಾ ಪುನರ್ರಚನೆಯ ಕಸರತ್ತುಗಳು ನಡೆಯುತ್ತಿದವೆ. ವಿಸ್ತರಣೆ ಆದರೆ ಯಾವಾಗ, ಪುನರ್ರಚನೆ ಆದರೆ ಯಾವಾಗ? ಮುಖ್ಯಮಂತ್ರಿ ಯಡಿಯೂರಪ್ಪ ಅಂತೂ ಎರಡು ಮೂರು ದಿನದಲ್ಲಿ ಅಂತ ಈಗಾಗಲೇ ಎರಡು ಮೂರು ಸಲ ಹೇಳ್ಬಿಟ್ಟಿದ್ದಾರೆ. ಇದರ ನಡುವೆ ನಾಯಕತ್ವವೇ ಬದಲಾವಣೆ ಆಗಿಬಿಡುತ್ತೆ, ಮುಖ್ಯಮಂತ್ರಿ ಯಡಿಯೂರಪ್ಪ ಅವರನ್ನು ಕೆಳಗಡೆ ಇಳಿಸ್ಬಿಡ್ತಾರೆ ಅನ್ನುವಂತಹ ಚರ್ಚೆಗಳು ಕೂಡ ಆಗ್ತಿದ್ದಾವೆ. ಇದೆಲ್ಲದರ ನಡುವೆ ಇವತ್ತು ಎರಡು ಪ್ರಮುಖ ಸಭೆಗಳನ್ನು ಯಡಿಯೂರಪ್ಪ ಕರೆದಿದ್ದರು. ಒಂದು ರಾಜ್ಯ ಸಚಿವ ಸಂಪುಟ ಸಭೆ, ಇನ್ನೊಂದು ರಾಜ್ಯದ ಸಂಸದರ ಸಭೆ. ಇದಿಷ್ಟೆಲ್ಲದರ ನಡುವೆ ಬಿಜೆಪಿಯ ಪ್ರಧಾನ ಕಾರ್ಯದರ್ಶಿ ಆದಂಥ ಸಿ ಟಿ ರವಿ ಅವರ ಕಚೇರಿ ಪೂಜೆ ಹೆಸರಿನಲ್ಲಿ ಸಚಿವರು ಮತ್ತು ಸಂಸದರು ಅಂದರೆ ಅಲ್ಲಿ ಅವರ ಸಭೆಗಳನ್ನು ಬಿಟ್ಟು ದೆಹಲಿಗೆ ಬಂದಿದ್ದರು. ಮತ್ತು ದೆಹಲಿಗೆ ಬಂದಿದ್ದರೂ ಕೂಡ ಪೂಜೆ ಒಂದು ನೆಪ ಆಗಿತ್ತು. ಅವರು ಬಿ ಎಲ್ ಸಂತೋಷ್ ಅವರನ್ನು ಭೇಟಿ ಮಾಡೋದರಲ್ಲಿ ನಿರತರಾಗಿದ್ದರು. ಆ್ಯಕ್ಚುಲಿ ಜೆ ಪಿ ನಡ್ಡಾ ಭೇಟಿ ಮಾಡುವಂತಹ ಇರ್ಯಾದೆಯನ್ನು ಕೂಡ ಹೊಂದಿದ್ದರು. ಆದರೆ ಜೆ ಪಿ ನಡ್ಡಾ ಹೈದರಾಬಾದ್ ಪ್ರವಾಸದಲ್ಲಿದ್ದ ಕಾರಣಕ್ಕೋಸ್ಕರ ಯಾರಿಗೂ ಸಿಕ್ಕಲಿಲ್ಲ. ಅವರೆಲ್ಲರೂ ಕೂಡ ಬಿ ಎಲ್ ಸಂತೋಷ್ ಅವರನ್ನು ಭೇಟಿ ಮಾಡಿದರು. ಮತ್ತು ನಿನ್ನೆಯಿಂದ ಒಂದು ರೀತಿಯಲ್ಲಿ ಜೋಡತ್ತನ ರೀತಿ ಇರುವಂತಹ ಉಪಮುಖ್ಯಮಂತ್ರಿ ಲಕ್ಷ್ಮಣ್ ಸವದಿ ಹಾಗೂ ಆರ್ ಅಶೋಕ್ ಅವರಿಬ್ಬರು ರಾಜ್ಯ ಬಿಜೆಪಿ ಉಸ್ತುವಾರಿ ಅರುಣ್ ಸಿಂಗ್ ಅವರನ್ನು ಕೂಡ ಭೇಟಿ ಮಾಡಿದರು. ಅಂದರೆ ಒಂದು ಕಡೆ ಸಂತೋಷ್, ಇನ್ನೊಂದು ಕಡೆ ಅರುಣ್ ಸಿಂಗ್ ಅವರನ್ನು ಭೇಟಿ ಮಾಡಿ ಸಹಜವಾಗಿ ಅವ್ರು ಏನು ಚರ್ಚೆ ಮಾಡಿರ್ತಾರೆ, ರಾಜ್ಯ ಸಚಿವ ಸಂಪುಟದಲ್ಲಿ ಏನಾಗ್ತಿದೆ ಅಂದರೆ ವಿಸ್ತರಣೆ ಆಗಬೇಕಾ, ಪುನರ್ರಚನೆ ಆಗಬೇಕಾ, ನಮ್ಮ ಸ್ಥಾನಗಳ ಏನೋ ಸ್ಥಿತಿಗತಿಗಳು ಏನು ಅನ್ನುವಂಥದ್ದೇ ಚರ್ಚೆ ಆಗಿರುತ್ತೆ. ಅಥವಾ ನಿಜಕ್ಕೂ ಕೂಡ ಏನೋ ಆ ಥರ ಅಷ್ಟು ದೊಡ್ಡ ಧೈರ್ಯ ತೋರಿಸ್ತಾರ ಏನು ಅಂತ ಗೊತ್ತಿಲ್ಲ. ನಾಯಕತ್ವ ಬದಲಾವಣೆ ಆಗಬೇಕು, ಅವ್ರು ಬದಲಾವಣೆ ಮಾಡಿದ್ರೆ ಮಾತ್ರ ಸಾಧ್ಯ ಅನ್ನುವಂಥದ್ದನ್ನು ಹೇಳಿರ್ತಾರೋ ಹೇಳಿರಲ್ವೋ ಗೊತ್ತಿಲ್ಲ. ಆದರೆ ತಮ್ಮ ಸ್ಥಾನ ಉಳಿಸ್ಕೊಳ್ಳುವಂಥ ಸ್ಥಾನ ಉಳಿಸ್ಕೊಳ್ಳಿಕ್ಕೆ ಒಂದು ಆದ್ಯತೆಯನ್ನು ಕೊಟ್ಟಿರ್ತಾರೆ. ಆ ನಿಟ್ಟಿನಲ್ಲಿ ಸರ್ಕಸ್ಗಳು ನಡೀತಿದ್ದಾವೆ. ಜೊತೆಗೆ ಒಂದೊಮ್ಮೆ ನಾಯಕತ್ವ ಬದಲಾವಣೆಯಾದರೆ ಯಾರು ಬೇಕಾದರೂ ಆಗ್ಬೋದು. ಈಗಲೇ ನಾನು ಹೈಕಮಾಂಡ್ ಪರ, ಪಕ್ಷದ ಪರ, ಪಕ್ಷದ ನಿಲುವಿಗೆ ಬದ್ಧ ಅನ್ನುವ ನಿಟ್ಟಿನಲ್ಲಿ ಹೈಕಮಾಂಡ್ ಕಡೆಗೆ ಜಾರ್ಕೋತಿರ್ಬೋದು. ಮೊದಲಿಗೆ ಯಾರು ಯಡಿಯೂರಪ್ಪ ಪರವಾಗಿ ಗುರುತಿಸ್ಕೊಂಡಂಥವ್ರು, ಅದು ಅಶೋಕ್ ಇರ್ಬೋದು, ರಮೇಶ್ ಜಾರಕಿಹೊಳಿ ಇರ್ಬೋದು, ಮತ್ತೊಬ್ರು ಇರ್ಬೋದು. ಸೊ ಹಾಗಾಗಿ ಅವರೀಗ ಹೈಕಮಾಂಡ್ ಅಥವಾ ಪಕ್ಷದ ಪರ ಜಾರ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ತಿರ್ಬೋದು. ಮತ್ತು ಅಲ್ಲಿ ರಾಜ್ಯದ ಸಚಿವ ಸಂಪುಟ ಸಭೆ ಇದ್ದರೂ ಕೂಡ ಇಲ್ಲಿ 5 ಜನ ಸಚಿವರು ಇದ್ದರು. ಮಾಜಿ ಮುಖ್ಯಮಂತ್ರಿ ಆದಂಥ ಜಗದೀಶ್ ಶೆಟ್ಟರು, ಅವರು ಕೈಗಾರಿಕಾ ಸಚಿವರು, ಅವರು ಕೋಟಾ ಶ್ರೀನಿವಾಸ ಪೂಜಾರಿ, ರಮೇಶ್ ಜಾರಕಿಹೊಳಿ, ಲಕ್ಷ್ಮಣ್ ಸವದಿ, ಅಶೋಕ್, 5 ಜನ ಸಚಿವರು ಇಲ್ಲೇ ಇದ್ದರು. ಅಂದರೆ 5 ಜನ ಸಚಿವರಿಗೆ ಅಲ್ಲಿನ ಸಚಿವ ಸಂಪುಟ ಸಭೆಗಿನ್ನ ಇಲ್ಲಿ ಸಿ ಟಿ ರವಿ ಕಚೇರಿಯವರ ಪೂಜೆಯೇ ಭಾಳ ಮಹತ್ವದ್ದಾಗಿತ್ತು. ಹಾಗಾಗಿ ಅವರು ಇದ್ದರು. ಇದನ್ನು ಖಂಡಿತಕ್ಕೂ ಏನೋ ಹೇಗೆ ಅರ್ಥ ಮಾಡ್ಕೊಳ್ಬೇಕು ಅಂತ ಖಂಡಿತಕ್ಕೂ ಜನಕ್ಕೆ ಗೊತ್ತಿರುತ್ತೆ. ಸೊ ಅದೇ ರೀತಿ ಇವತ್ತು ರಾಜ್ಯದ ಬಿಜೆಪಿ ಸಂಸದರ ಸಭೆ ಕರೆದಿದ್ದಾರೆ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪ. ಆದರೆ ಸಂಸದರಾದಂತಹ ಪಿ ಸಿ ಮೋಹನ್, ಭಗವಂತ್ ಖೂಬಾ ಹಾಗೂ ತೇಜಸ್ವಿ ಸೂರ್ಯ ಅವರು ಕೂಡ ದೆಹಲಿಗೆ ಬಂದಿದ್ದಾರೆ. ಸೊ ಅಂದರೆ ಅವರಿಗೆ ಆ ಸಭೆಗಿನ್ನ ಇಲ್ಲಿ ದೆಹಲಿನಲ್ಲಿರುವಂಥದ್ದು ಸಂತೋಷ್ ಭೇಟಿ ಆಗುವಂಥದ್ದು ಭಾಳ ಮುಖ್ಯವಾಗಿದೆ. ಇವೆಲ್ಲದರ ನಡುವೆ ಇನ್ನೊಂದು ಏನಂತಂದರೆ, ರಮೇಶ್ ಜಾರಕಿಹೊಳಿ ಸಿ ಪಿ ಯೋಗೇಶ್ವರ್ ಅವ್ರಿಗೆ ಸಚಿವ ಸ್ಥಾನವನ್ನು ಕೊಡಿಸ್ಲೇಬೇಕು ಅಂತ ಪಟ್ಟಿಡಿದ್ದಾರೆ. ನಿನ್ನೆ ಸಿ ಪಿ ಯೋಗೇಶ್ವರ್ ಸಂತೋಷನ್ನು ಭೇಟಿ ಮಾಡಿದರು, ಇವತ್ತು ರಮೇಶ್ ಜಾರಕಿಹೊಳಿ ಕೂಡ ಮತ್ತೊಮ್ಮೆ ಭೇಟಿ ಮಾಡಿ ಆ ಚರ್ಚೆಯನ್ನು ಮಾಡಿದ್ದಾರೆ. ಅಫ್ಕೋರ್ಸ್ ಅವರು ಆ ಚರ್ಚೆಗೆ ಮಹತ್ವ ಇಲ್ಲ ಅಂತ ಅವ್ರು ಹೇಳ್ತಾರೆ. ಆದರೆ ಪದೇ ಪದೇ ಅವ್ರು ಭೇಟಿ ಮಾಡ್ತಾರೆ ಅಂದರೆ ಸುಮ್ಮನೆ ಯಾಕೆ ಭೇಟಿ ಮಾಡ್ತಾರೆ ಅನ್ನುವಂಥ ಸಹಜವಾದಂಥ ಪ್ರಶ್ನೆ ಉಟ್ಕೊಳ್ಳುತ್ತೆ. ಸೊ ಈ ರೀತಿಯ ಬೆಳವಣಿಗೆಗಳು ದೆಹಲಿನಲ್ಲಿ ಪೂಜೆ ಹೆಸರಿನಲ್ಲಿ ನಡೀತಾ ಇದ್ದಾವೆ. ಶರ್ಮಿತಾ, ಸಂಜೆ 4 ಗಂಟೆಗೆ ಸಿಎಂ ನೇತೃತ್ವದಲ್ಲಿ ಸಂಸದರ ಸಭೆಯನ್ನು ಕರೆಯಲಾಗಿದೆ. ಗೃಹ ಕಚೇರಿ ಕೃಷ್ಣಾದಲ್ಲಿ ಈ ಸಭೆ ನಡೆಯುತ್ತೆ. ಪಿ ಸಿ ಮೋಹನ್, ಭಗವಂತ್ ಖೂಬಾ, ತೇಜಸ್ವಿ ಸೂರ್ಯ ಗೈರಾಗುವಂತ ಚಾನ್ಸಸ್ ಮ್ಯಾಕ್ಸಿಮಮ್ ಇರೋದು. ಯಾಕಂದ್ರೆ ಇವರು 3 ದಿನ ಸದ್ಯಕ್ಕೆ ನವದೆಹಲಿಯಲ್ಲಿ ಇದ್ದಾರೆ, ಅಲ್ಲೇ ಠಿಕಾಣಿ ಹೂಡಿರೋದ್ರಿಂದ ಇನ್ನೇ 4 ಗಂಟೆಗೆ ಕೆಲವೇ ನಿಮಿಷಗಳು ಬಾಕಿ ಉಳಿದಿರೋದು. ಅಷ್ಟೊತ್ತಿಗೆ ಬಂದು ರೀಚ್ ಆಗಕ್ಕಂತೂ ಸಾಧ್ಯ ಇಲ್ಲ. ಪಿ ಸಿ ಮೋಹನ್, ಖೂಬಾ ಮತ್ತೆ ತೇಜಸ್ವಿ ಸೂರ್ಯ ಗೈರಾಗುವಂತ ಸಾಧ್ಯತೆಗಳೇ ಜಾಸ್ತಿ ಇರೋದು. 3 ದೆಹಲಿಯಲ್ಲಿ ಇದ್ದಾರೆ. ಸೊ ಮತ್ತೆ ಯಾರ್ಯಾರು ಸಂಸದರು ಸಿಎಂ ಸಭೆಗೆ ಬರ್ತಾರೆ ಅನ್ನೋದು ನೋಡಬೇಕು. ಮತ್ತೆ ಯಾರೆಲ್ಲ ಬರೋದಿಲ್ಲ ಅನ್ನೋದು ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ನಾಯಕತ್ವ ಬದಲಾವಣೆ ಬಗ್ಗೆ ಏನು ಚರ್ಚೆಗಳಾಗ್ತಾ ಇತ್ತು ಪಕ್ಷದಲ್ಲೇ. ಸೊ ಎಲ್ಲರನ್ನೂ ಕೂಡ ಈಗ ವಿಶ್ವಾಸಕ್ಕೆ ತಗೊಳ್ಳೋ ಪ್ರಯತ್ನದ ಭಾಗವಾಗಿ ಮುಖ್ಯಮಂತ್ರಿ ಸ್ಥಾನಕ್ಕೆ ಏರಿದ ಮೇಲೆ ಫಾರ್ ದ ಫಸ್ಟ್ ಟೈಮ್ ಸಂಸದರ ಸಭೆಯನ್ನ ಯಡಿಯೂರಪ್ಪ ಅವರು ಕರೆದಿದ್ದಾರೆ. ಬಹುಶಃ ಈ ವಿಚಾರ ಎಲ್ಲ ಚರ್ಚೆಗೆ ಬರುತ್ತೆ. ಅದರ ಜೊತೆಯಲ್ಲಿ ಕೇಂದ್ರದಿಂದ ರಾಜ್ಯಕ್ಕೆ ಯಾವ ಥರ ಅನುದಾನ ಬರಬೇಕು, ಅದು ನೆರೆ ಪರಿಹಾರ ಇರ್ಬೋದು, ಮತ್ತೆ ಬೇರೆ ಬೇರೆ ಅಭಿವೃದ್ಧಿ ಯೋಜನೆಗಳಿರ್ಬೋದು ಕಾಮಗಾರಿಗಳಿಗೆ, ಮತ್ತೆ ಇನ್ನೇನು ಪಂಚಾಯತ್ ಚುನಾವಣೆ ಬರ್ತಾ ಇದೆ, ಆ ಬಗ್ಗೆ ಕೂಡ ಚರ್ಚೆ ಆಗುತ್ತೆ ಅಂತ ಹೇಳಲಾಗ್ತಾ ಇದೆ. ಅದರ ಜೊತೆಯಲ್ಲಿ ಮೇಜರ್ ಆಗಿ ಸಂಸದರನ್ನ ತಮ್ಮ ವಿಶ್ವಾಸಕ್ಕೆ ತಗೊಳ್ಳೋ ಬಗ್ಗೆ ಸಿಎಂ ಸಮಾಲೋಚನೆಯನ್ನ ಮಾಡ್ತಾರೆ.
वीरशैव लिंगायत मीसलाति विचार के सीएं सैलेंट आगे हाईकमांड गरम हिन्दली बीएसवाई मौन वह गए सीएं मौन रच्चे लिंगायत समाज ओबीसी कैटगरी सेरिसबेकु अंत शिफारसन्न यडियूरप्पनवरु हाईकमांड मट्टक्के गोत्तागतिद्दंते अदोंदु काल् बरुत्ते यडियूरप्पनवरिगे सो हाईकमांड गरम आगिदे अंत गोत्तागिद तक्षण यडियूरप्पनवरु इवत्तु करेदंत प्रेस मीट क्यान्सल् माड्कोळ्तारे इवाग यडियूरप्पनवर ई निर्धारक्के अंद्रे सैलेंट आगिदरल्ल हाईकमांड न मातिगे ब्रेक हाकिदरल्ल सद्यक्के अदक्के इवाग सीएं गे अवर समुदायद स्वामीजिगळे एच्चरिके कोड्ता इद्दारे कूडल संगमदिंद विधानसौध चलो ना माडबेकागुत्ते अंत जय मृत्युंजय स्वामीजी एच्चरिकेयन्न कोट्टिद्दारे अदक्कोंदु डेडलाइन कोट्टिद्दारे डिसेंबर 23 क्के नावु विधानसौध चलो हम्मिकोळ्ळबेकागुत्ते ईग संजेवरेगू नावु कायतीवि नाळे संजे तनक आगलिल्ल अंद्रे नावु इदन्न माडे माड्तीवि अंत हेळिद्दारे ओळगागेने ई मूरु विचारक्के स्पंदने सिगदे होद्रे सहजवागेने डिसेंबर 23 ने तारीखिंद नम्म जनरे एल्ल डिसेंबर 23 तारीखिंद फेब्रवरी 23 वरेगे विधानसौधक्के कूडल संघमदिंद बृहत् पादयात्रे माड्तीवि अंत हेळि हिंदे नावु नम्म निर्धारवन्नु प्रकटिसिद्वि अदे तरणागि इन्नु नाळेवरेगिन अवकाश कोड्तीवि नाळे 28ने तारीखु अल्लिवरेगे अवकाश कोड्तीवि सन्मान मुख्यमंत्री बग्गे स्पष्टवागि इरतक्कंत आ निर्धारवन्नु कैगोळ्तारे अंत विश्वास नम्मदागिदे आ हिन्नेलेयोळगे क्याबिनेट् ओळगडे मुंदिन वार माड्तीवि अंत हेळि हेळिदरे मुंदिन दिनगळल्लि नानु आदष्टु बेग अंत हेळि आ ओंदु हिन्नेलेयोळगे नानु सह आशावादियागि आ ओंदु निर्धारक्के नावु कातरदिंद कायुत्तिद्दीवि ಇನ್ನು ಓಬಿಸಿಗೆ ಲಿಂಗಾಯತ ಸಮುದಾಯವನ್ನ ಸೇರಿಸಬೇಕು ಸಮುದಾಯದ ಹಿಂದುಳಿದವರು ಬಡವರಿಗೆ ಇದರಿಂದ ಅನುಕೂಲ ಆಗುತ್ತೆ ಅಂತ ದಾವಣಗೆರೆಯಲ್ಲಿ ಶಾಮನೂರು ಶಿವಶಂಕರಪ್ಪ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಪ್ರೆಸೆಂಟ್ ಜಾಮದಾರ್ ಏನು ಕೆಲಸ ಮಾಡಿಲ್ಲ ಅಧಿಕಾರದಲ್ಲಿದ್ದಾಗ ಯಾರು ಸಹಾಯ ಮಾಡಿಲ್ಲ ಜಾಮದಾರ್ ವಿರುದ್ಧ ಶಾಮನೂರು ಶಿವಶಂಕರಪ್ಪ ಗರಂ ಆಗಿದ್ದಾರೆ ಸಿಎಂ ಮೇಲೆ ಅಖಿಲ ಭಾರತ ವೀರಶೈವ ಮಹಾಸಭಾ ಅಧ್ಯಕ್ಷ ಶಿವಶಂಕರಪ್ಪ ಒತ್ತಡವನ್ನ ಹಾಕಿದ್ದಾರೆ ಇಲ್ಲಿ ಅವರದ್ದೇ ಸಮುದಾಯದಲ್ಲಿ ಆ ಒಂದು ಪರವಿರೋಧ ಚರ್ಚೆಗಳು ಕೂಡ ಇವಾಗ ಸ್ಟಾರ್ಟ್ ಆಗಿಬಿಡಿದೆ ಜಾಮದಾರ್ ಇದು ಕಂಪ್ಲೀಟ್ ಆಗಿ ಅವೈಜ್ಞಾನಿಕ ಆಗಿದೆ ಇದರಿಂದ ಏನು ಆಗಲ್ಲ ಅಂತ ಹೇಳಿದ್ದಾರೆ ಶಾಮನೂರು ಶಿವಶಂಕರಪ್ಪ ಇದು ಆಗಬೇಕು ಅಂತ ಹೇಳಿದ್ದಾರೆ ಅದು ನಮ್ಮ ವೀರಶೈವ ಮಹಾಸಭಾದ ಬೇಡಿಕೆ ಇದೆ ಅದು ಆ ಮಾಡಿದ್ರೆ ಬಹಳ ಒಳ್ಳೆಯದು ಎಲ್ಲ ಹಿಂದುಳಿದವರಿಗೆ ಬಡವರಿಗೆ ಎಲ್ಲರಿಗೂ ಸ್ವಲ್ಪ ಸಹಾಯ ಆಗ್ತೈತಿ ಅದು ನಮ್ಮ ಬೇಡಿಕೆ ಐತಿ ಅದು ಈಡೇರಲಿ ಸಂತೋಷ ಜಾಗೃತಿ ಗಳಿಸ್ರಿ ಅಂತ ಹೇಳ್ತೀನಿ ನಾನು ಅವನಿಗೆ ಅವನಿಗೆ ಲಿಂಗಾಯತ್ ಕರ್ಕೊಂಡು ಹೋಗು ಅಂತೇಳಿ ಅವನಿಗೆ ದಿವಸಕ್ಕೆ ಅವನೇನು ಅವ್ನು ಯಾರು ಕೇಳ್ತಾನೆ ಡೇಪ ಸುಮ್ಮನೆ ಅವನು ಅವನಿಗೆ ಇದ್ದಾಗ ಅಧಿಕಾರದಾಗ ಇದ್ದಾಗ ಯಾರಿಗೂ ವೀರಶೈವರಿಗೆ ಸಹಾಯ ಮಾಡಿಲ್ಲ ಲಿಂಗಾಯತರಿಗೆ ಮಾಡಿಲ್ಲ ಇವತ್ತಿಲ್ಲ ಮಾತಾಡ್ತಾನೆ ತಿಳಿಯಲ್ಲ ಅವೆಲ್ಲ ಸುಳ್ಳು ನಡಿ ಇನ್ನು 3 ವರ್ಷ ಇರ್ತಾರೆ ಯಡಿಯೂರಪ್ಪರಿಗೆ ಅದನ್ನೇ ಪರವಲ್ಲ ಒಳ್ಳೇದು ಯಾಕೆ ನಮ್ಮ ಜಾತಿಯವರಿಗೆ ನಾವು ಮಾಡಬಾರ್ದು ಸಹಾಯನ ಮತ್ತೆ ಆಗಲಿ ಮಾಡ್ತಾರೆ ಬದಲಾಗಲ್ಲ ಇರ್ತಾರೆ ಏನು ಬದಲಾಗದಲ್ಲಪ್ಪ ನಡಿಯಪ್ಪ ನಾನು ಬೈದ ಏಳು ತೂಕ ಮಳೆ ಹೇಳಬಹುದು ಏನು ಗೊಂದಲೆಲ್ಲ ಏನು ನಡೆಯ ಹೊಲಸಿರ್ಬೇಕು ಅವರವರು ಪಾರ್ಟಿ ಮಾಡ್ತಾರೆ ಸರಿ ಇವತ್ತಿನ ಮೇಜರ್ ಸುದ್ದಿ ಜೊತೆಗೆ ಕ್ಷಣ ಕ್ಷಣದ ಅಪ್ಡೇಟ್ಸ್ ನೀವು ಕೂತಲ್ಲೇ ತಿಳ್ಕೋಬೇಕು ಅಂತಂದ್ರೆ ನಮ್ಮ ವೆಬ್ ಪೇಜ್ news18kannada.com ಗೆ ಲಾಗಿನ್ ಆಗಿ ಮತ್ತಷ್ಟು ಅಪ್ಡೇಟ್ಸ್ ಬೇಕಾಗಿ ವೆಲ್ಕಮ್ ಬ್ಯಾಕ್ ಮಕ್ಕಳ ಆನ್ಲೈನ್ ಕ್ಲಾಸ್ ನಿಲ್ಲಿಸಬೇಡಿ ಆನ್ಲೈನ್ ಸ್ಥಗಿತ ನಿರ್ಧಾರ ವಾಪಸ್ ಪಡೆಯಿರಿ ಅಂತ ಖಾಸಗಿ ಶಾಲೆಗಳಿಗೆ ಶಿಕ್ಷಣ ಇಲಾಖೆಯ ಆಯುಕ್ತರು ಮನವಿಯನ್ನ ಮಾಡ್ಕೊಂಡಿದ್ದಾರೆ ಈಗ ಯಾರೆಲ್ಲ ಫೀಸ್ ಕಟ್ಟಿಲ್ಲ ಸೋ ಅಂತ ಮಕ್ಕಳ ನಾವು ಆನ್ಲೈನ್ ಶಿಕ್ಷಣವನ್ನ ಸ್ಥಗಿತ ಮಾಡ್ತೀವಿ ಅಂತ ಖಾಸಗಿ ಶಾಲೆಯವರು ಎಚ್ಚರಿಕೆಯನ್ನ ಕೊಟ್ಟಿದ್ರು ಯಾವುದೇ ಕಾರಣಕ್ಕೂ ಆನ್ಲೈನ್ ಕ್ಲಾಸಸ್ ಅನ್ನು ಸ್ಥಗಿತ ಮಾಡಬೇಡಿ ನಿಮ್ಮ ನಿರ್ಧಾರ ವಾಪಸ್ ಪಡೆಯಿರಿ ನಿಮ್ದು ಏನು ಸಮಸ್ಯೆ ಇದ್ರೂ ಕೂಡ ಅದಕ್ಕೆ ಒಂದು ಸೊಲ್ಯೂಷನ್ ಅಂತ ಇದ್ದೇ ಇರುತ್ತೆ ಆ ಸಮಸ್ಯೆಗಳನ್ನು ಬಗೆಹರಿಸೋಣ ಅಂತ ಶಿಕ್ಷಣ ಇಲಾಖೆ ಆಯುಕ್ತರು ಹೇಳಿದ್ದಾರೆ ಸಚಿವರ ಗಮನಕ್ಕೆ ನಿಮ್ಮ ಬೇಡಿಕೆಯನ್ನು ನಾನು ತರ್ತೀನಿ ಅಂತ ಅನ್ಬುಕುಮಾರ್ ಹೇಳಿದ್ದಾರೆ ಈಗ ಅನ್ಬುಕುಮಾರ್ ಏನು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ ಖಾಸಗಿ ಶಾಲೆಗಳು ಒಪ್ಪಿವೆ ಅನ್ನೋ ಇನ್ಫಾರ್ಮೇಷನ್ ಸಿಕ್ಕಿದೆ ಆನ್ಲೈನ್ ಕ್ಲಾಸಸ್ ಅನ್ನು 30ನೇ ತಾರೀಕಿಂದ ಸ್ಥಗಿತಗೊಳಿಸಲಾಗುವುದು ಎಂದು ಕಾಲ್ ಸಂಸ್ಥೆಗಳು ಕೆಲವರು ತನ್ನ ಕುಂದುಕೊರತೆಗಳ ಜೊತೆ ಉದಾಹರಣೆಗೆ ಟೀಚರ್ಸ್ಗೆ ಪೇಮೆಂಟ್ ಮಾಡೋಕ್ಕಾಗಿಲ್ಲ ಸ್ಕೂಲ್ ಫೀಸಲ್ಲಿ ಪೇಮೆಂಟ್ ಇನ್ನೂ ಬಾಕಿ ಇರ್ತದೆ ಕೆಲವು ಕಡೆ ಸ್ಟೂಡೆಂಟ್ ಅಟೆಂಡೆನ್ಸ್ ಏನೋ ಅಡ್ಮಿಷನ್ಸ್ ಅಲ್ಲಿ ಪ್ರಾಬ್ಲಮ್ ಇರ್ತದೆ ಈ ರೀತಿ ಹಲವಾರು ವಿಷಯಗಳ ಜೊತೆಗೆ ಇಂಥ ಸಂಸ್ಥೆಯಿಂದ ಸಮಸ್ಯೆಗಳಿಂದ ಆನ್ಲೈನ್ ಕ್ಲಾಸಸ್ಸನ್ನು ನಾವು ಸ್ಥಗಿತಗೊಳ್ತೀವಿ ಎಂದು ಹೇಳಿದ್ದಾರೆ ಅದನ್ನು ಅವರು ಈಗ ಸದ್ಯಕ್ಕೆ ಸ್ಥಗಿತಗೊಳಿಸೋದಿಲ್ಲ ನಾವು ಮುಂದುವರಿಸಲಾಗುವುದು ಯಾವುದೇ ಕಾರಣಕ್ಕೆ ಸ್ಟೂಡೆಂಟ್ಸ್ಗೆ ತೊಂದರೆ ಆಗದೆ ನಾವು ಪಾಠ ಮಾಡಲಿಕ್ಕೆ ಮುಂದೆ ಬಂದಿದ್ದೀವಿ ಎಂದು ಅವರು ಹೇಳಿದ್ದಾರೆ ಅದು ಒಂದು ಅದರ ಜೊತೆಗೆ ಖಾಸಗಿ ಸಂಸ್ಥೆಗಳಲ್ಲಿರುವ ಕೆಲವು ಸಮಸ್ಯೆಗಳು ನಮಗೆ ತಿಳಿಸಿಕೊಟ್ಟಿದ್ದಾರೆ ಉದಾಹರಣೆಗೆ ಸ್ಕೂಲ್ ಬಸ್ಸಸ್ ಪ್ರಾಬ್ಲಮ್ ಇರ್ಬೋದು ಅಥವಾ ಅವರಿಗೆ ಲೋನ್ದು ರೀಪೇಮೆಂಟ್ ಪ್ರಾಬ್ಲಮ್ ಇರ್ಬೋದು ಟೀಚರ್ಸು ಸ್ಯಾಲ್ರಿ ಪ್ರಾಬ್ಲಮ್
ರಾಜ್ಯ ದೇಶ ವಿದೇಶದಲ್ಲಿ ಎಲ್ಲಾ ಕ್ಷೇತ್ರಗಳಲ್ಲೂ ಪ್ರತಿಕ್ಷಣ ಏನೆಲ್ಲ ಬೆಳವಣಿಗೆಗಳು ಆಗ್ತಾ ಇದೆ ಕೂತಲೇ ನೀವು ಅಪ್ಡೇಟ್ ಆಗಬೇಕು ಅಂತಂದ್ರೆ ನಮ್ಮ ವೆಬ್ ಪೇಜ್ news18kannada.com ಗೆ ಲಾಗಿನ್ ಆಗಿ ಮತ್ತಷ್ಟು ಅಪ್ಡೇಟ್ಸ್ ಬ್ರೇಕ್ ಆದ್ಮೇಲೆ ಮೃಣಾಲ್ ಹಾಗೇನೆ ಶಾಸಕ ಸಂಗಮೇಶ್ ಸಹೋದರ ಶಿವಕುಮಾರ್ ಅವರ ಪುತ್ರಿ ಹಿತಾ ಅವರ ಮದುವೆ ಗೋವಾದಲ್ಲಿ ನಡೆದಿದೆ ಖಾಸಗಿ ರೆಸಾರ್ಟ್ ನಲ್ಲಿ ನಡೆದಂತ ವಿವಾಹ ಮಹೋತ್ಸವದಲ್ಲಿ ಸಿದ್ದರಾಮಯ್ಯ ಡಿಕೆಶಿ ಸೇರಿ ಕಾಂಗ್ರೆಸ್ ನಾಯಕರು ಪಾಲ್ಗೊಂಡಿದ್ದರು ಇನ್ನು ಶಾಸಕ ಸಂಗಮೇಶ್ ಯುವತಿ ಜೊತೆ ಡಾನ್ಸ್ ಅನ್ನು ಮಾಡಿದ್ದಾರೆ ಡಿಜೆ ಹಾಡಿಗೆ ಯುವತಿಯೊಂದಿಗೆ ಹೆಜ್ಜೆ ಹಾಕಿದ ಶಾಸಕ ಸಂಗಮೇಶ್ ವಿಡಿಯೋ ಬೆಂಗಳೂರಲ್ಲಿ ನಡೆದಿದ್ದ ಟೆಕ್ ಸಮಿಟ್ ನಲ್ಲಿ ಲಿಥುವೇನಿಯಾ ದೇಶದ ಕಂಪನಿಗಳು ಪಾಲ್ಗೊಂಡಿದ್ವು ಬೆಂಗಳೂರು ತಂತ್ರಜ್ಞಾನ ಮೇಳ ಕೊನೆಯ ದಿನವಾದ ನವೆಂಬರ್ 21 ರಂದು ಲಿಥುವೇನಿಯಾ ದೇಶದ ನಾಲ್ಕು ಕಂಪನಿಗಳು ನೂತನವಾದ ಡಿಜಿಟಲ್ ಪರಿಹಾರಗಳ ಬಗ್ಗೆ ಚರ್ಚೆಯನ್ನು ನಡೆಸಿವೆ ಅಲ್ಲದೆ ಭಾರತದಲ್ಲಿ ಅವರ ಭವಿಷ್ಯದ ಯೋಜನೆಗಳನ್ನು ತಿಳಿಸಿದ್ದಾರೆ ಹಾಗೆ ಅವರ ಅನುಭವಗಳನ್ನು ಹಂಚಿಕೊಂಡಿದ್ದಾರೆ ಎನ್ಆರ್ಡಿ ಸೈಬರ್ ಸೆಕ್ಯೂರಿಟಿ ಕಂಪನಿ ಭವಿಷ್ಯದ ಡಿಜಿಟಲ್ ರಕ್ಷಣೆ ಬಗ್ಗೆ ಸಹಾಯ ಮಾಡುವುದಾಗಿ ಹೇಳಿದೆ ಟೆಲ್ ಟೋನಿಕಾ ಕಂಪನಿ ಇಂಟರ್ನೆಟ್ ವಸ್ತುಗಳ ಬಗ್ಗೆ ಸವಾಲುಗಳನ್ನು ಜಯಿಸಲು ಸಹಾಯ ಮಾಡುವುದಾಗಿ ಹೇಳಿದೆ ಮೀಡಿಯಾ ಫನ್ ಯುಎಬಿ ಕಂಪನಿಯಿಂದ ದೂರಸಂಪರ್ಕ ಅಗತ್ಯಗಳ ಬಗ್ಗೆ ಸಹಾಯ ಡಿಲಿಜೆನ್ಸ್ ಕಂಪನಿ ಆರೋಗ್ಯ ವ್ಯವಸ್ಥೆಯಲ್ಲಿ ಕೃತಕ ಬುದ್ಧಿವಂತಿಕೆಯಿಂದ ಜೀವ ಉಳಿಸೋದನ್ನು ಖಚಿತಪಡಿಸಿದೆ ತಮಿಳುನಾಡಿನ ಧರ್ಮಪುರಿ ಕೃಷ್ಣಗಿರಿಯಲ್ಲಿನ ಗ್ರಾಮಗಳು ಜಲ ಸಂರಕ್ಷಣೆಗೆ ಹೆಚ್ಚು ಒತ್ತನ್ನು ಕೊಟ್ಟಿವೆ ರೈತರು ಹಾಗೂ ಮಹಿಳಾ ಸ್ವಸಹಾಯ ಗುಂಪುಗಳ ಜೊತೆ ಎನ್ಜಿಒ ಕೈಜೋಡಿಸಿ ಹೊಸ ಯೋಜನೆಯನ್ನು ರೂಪಿಸಿದೆ ಮಕ್ಕಳಿಗೆ ನೀರಿನ ಬಗ್ಗೆ ಅರಿವು ಮೂಡಿಸುವ ಮೂಲಕ ನೀರಿನ ಸ್ಟೋರೇಜ್ನ ಬಗ್ಗೆ ಕ್ರಮಗಳು ಹೇಗೆ ಅನ್ನೋದರ ಬಗ್ಗೆ ವಿಶೇಷ ತರಗತಿ ಮೂಲಕ ನೀರಿನ ಉಳಿವಿಗಾಗಿ ಶ್ರಮಿಸಲಾಗ್ತಾ ಇದೆ My name is Sir Murugan Ithiraj. I work with Myrada NGO in Dharmapuri Krishnagiri project. With the support of Rakit Bangai sir, we have been facilitating water security project in Krishnagiri district. We work in three clusters in 15 villages. In these villages, we create additional water storage structures and we have the target of 73,000 kiloliter and we have already completed 50% of our work. And in these communities, we closely work with farmers group and women SGs. But one of the unique things in this project is about children groups. There are 12 children groups in three clusters, namely Irudukote, Kommepalli and Urigam. Around 200 children are there in our children groups. We train the children on water security and health. A set of modules on water security and health is prepared. The topics covered in the module are understanding hydrological cycle, understanding the groundwater, aquifer, water sufficiency, efficiency, and groundwater management. The topics covered in health are personal hygiene, menstrual hygiene, COVID-19 and its protection. We use these modules to train the children in the children groups. Our facilitators use user-friendly method, I mean the child-friendly methodologies to train the children. Here is filtered, goes to directly well or drum. This is a fresh water. We have to use all purpose, which means animals washings, car washings, and we have to use also garden also. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅಂತಾರಲ್ಲ ಹಾಗೆ ವಯಸ್ಸನ್ನೇ ಮೀರಿದ ಪ್ರತಿಭಾವಂತ ಮಕ್ಕಳಿರ್ತಾರೆ ಬೆಳೆಯುವಂತ ಸಿರಿ ಮೊಳಕೆಯಲ್ಲಿ ಎಂಬಂತೆ ಇಂತಹ ಪ್ರತಿಭೆಯನ್ನು ಆರಂಭದಲ್ಲೇ ಗುರುತಿಸಬಹುದು ಕ್ರೀಡೆಯಿಂದ ಶಿಕ್ಷಣದವರೆಗೆ ಯಾವುದೇ ಕಲೆ ಇರಬಹುದು ಯಾವುದೇ ರಂಗ ಇರಬಹುದು ಈ ಮಕ್ಕಳಿಗೆ ಯಾವುದೇ ರಂಗದಲ್ಲಿ ಯಶಸ್ಸು ಕಟ್ಟಿಟ್ಟ ಬುದ್ಧಿ ಇಂಥ ಅದ್ಭುತ ಪ್ರತಿಭೆಗಳು ನಿಮ್ಮ ಸುತ್ತಮುತ್ತಲಲ್ಲೇ ಇರಬಹುದು ಅಥವಾ ಅಲ್ಲೆಲ್ಲೋ ದೂರದಲ್ಲಿ ನಿಮ್ಮ ಕಣ್ಣಿಗೆ ಬಿದ್ದಿರಬಹುದು ಮೇಧಾವಿಯಾಗುವ ಸಾಮರ್ಥ್ಯ ಇರೋ ಅಂತಹ ಮಕ್ಕಳು ನಿಮಗೆ ಗೊತ್ತಿದ್ರೆ news18.com/younggenius ನಲ್ಲಿ ನೋಂದಾಯಿಸಿ ಅಥವಾ ಬೈಜೂಸ್ ಆಪ್ ಡೌನ್ಲೋಡ್ ಮಾಡಿ ನಂತರ ಯಂಗ್ ಜೀನಿಯಸ್ ವಿಭಾಗಕ್ಕೆ ಭೇಟಿ ನೀಡಿ ಈ ಮೂಲಕ ನಾವು ಇಂಥ ಮಕ್ಕಳ ಅದ್ಭುತಗಳನ್ನು ಗುರುತಿಸಿ ಸಂಭ್ರಮಿಸಬಹುದು ಬೈಜೂಸ್ ಯಂಗ್ ಜೀನಿಯಸ್ ಇದು news18 ಇನಿಷಿಯೇಟಿವ್ ಇದು ಸದ್ಯದ ನ್ಯೂಸ್ ಅಪ್ಡೇಟ್ಸ್ ನೋಡ್ತಾರೆ news18 ಕನ್ನಡ ಜಾಲ ನಮ್ಮದು ಬಲ ನಿಮ್ಮದು